भक्षिता नमामि विघ्नेश्वरा नमामि विघ्नेश्वरा पादपङ्कजं गजवदना हे रम्भा विजयध्वजशर विप्रतिभा गजवदना हे रम्भा विजयध्वजशर विप्रतिभा एकदन्त वैकल्यन्ता सिद्धिबुद्धिद्वयरकान्ता एकदन्त वैकल्यन्ता सिद्धिबुद्धिद्वयरकान्ता गजवदना हे रम्भा मूषिकावाहन सर्वभूषा मूषिकावाहन सर्वभूषा अडगडिगे निन्ननु नेनेदु बंदिपेವು ಶ್ರೀ ಗಣೇಶ ಅಡಿಗಡಿಗೆ ನಿನ್ನನು ನೆನೆದು ಬಂದಿಪೆವು ಶ್ರೀ ಗಣೇಶ ಬಂದಿಪೆವು ಶ್ರೀ ಗಣೇಶ ಬಂದಿಪೆವು ಶ್ರೀ ಗಣೇಶ ಬಂದಿಪೆವು ಶ್ರೀ ಗಣೇಶ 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 ಗಜವದನ ಹೇ ರಂಭ ವಿಜಯಧ್ವಜ ಶತರ ವಿಪ್ರತಭ ಗಜವದನ ಹೇ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ ಸ್ವೀಕರಿಸೈ ನಾಟಕ ಮೋದಕ ಸ್ವೀಕರಿಸೈ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಗಜವದನ ಹೇ ರಂಭ ವಿಜಯಧ್ವಜ ಶತರ ವಿಪ್ರತಿಭಾ ಗಜವದನ ಹೇ ರಂಭ ಗಜವದನ ಹೇ ರಂಭ ಗಜವದನ ಹೇ ರಂಭ ಶ್ರೀ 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 ವಿದ್ಯಾ ಗಣಪತಿ ಕಿ ಜೈ ಶ್ರೀ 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 ವಿದ್ಯಾ ಗಣಪತಿ ಕಿ ಜೈ ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಜೈ ರಾವಣೇಶ್ವರ ಮಹಿಳಾ ಸಂಘ ಕಿ ಜೈ ಜೈ ಕನ್ನಡಾಂಬೆ भरदरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये अगजा आनन पद्मार्कं गजाननमहर्निशम् अनेकदन्तं भक्तानां एकदन्तमुपास्महे अनेकदन्तमुपास्महे गुरुब्रह्मा
गुरुविष्णु गुरुदेवो महेश्वर गुरु साक्षात् परब्रह्मा तस्मै श्री गुरवे नमः। ॐ शारदे भुवन भुवन स्तुति सन्मंगले मतियनगित्तु पालिसु जननी पालिसु जननी पालिसु जननी। पूज्याय राघवेन्द्राय सत्यधर्मव्रताय च भजतां कल्पवृक्षाय भजतां कल्पवृक्षाय नमतां कामधेनवे। कल्याणाद्भुतगात्राय कामितार्थप्रदायिने श्रीमद्वेङ्कटनाथाय श्रीमद्वेङ्कटनाथाय श्रीनिवासाय ते नमः। वन्दिते श्री गणनाथने मंदरधर मंदहासवदनने ಭಕ್ತಿಯ ಪುಷ್ಪಗಳ ಅರ್ಪಿಸುವೆ ತಮ ಪಾದಕ್ಕೆ। ಓ ಎನ್ನುವ ಗಣಪ ಕರೆದಾಗ ಓ ಎನ್ನುವ ಗಣಪ ಓ ಎನ್ನುವ ಗಣಪ ಕರೆದಾಗ ಓ ಎನ್ನುವ ಗಣಪ ಓಂಕಾರನಾದ ಲೋಲ ಹೇ ಗಣಪ ಓಂಕಾರ ರೂಪ ಹೇ ಗಣಪ ಓಂಕಾರನಾದ ಲೋಲ ಹೇ ಗಣಪ ಓಂಕಾರ ರೂಪ ಹೇ ಗಣಪ ಓ ಎನ್ನುವ ಗಣಪ ಕರೆದಾಗ ಓ ಎನ್ನುವ ಗಣಪ ಮಾಯ ವಿನಾಶಕ ಮೂಷಿಕ ವಾಹನ ಮಾತ ಭವಾನಿ ಪಾರ್ವತಿ ನಂದನ ಮಾಯ ವಿನಾಶಕ ಮೂಷಿಕ ವಾಹನ ಮಾತ ಭವಾನಿ ಪಾರ್ವತಿ ನಂದನ महागणपते परमदया घन महागणपते परमदया घन शंभो नंदन करेवेनु ना
ಗಜಮುಖದವನೇ ಗಣಗಳಿಗೊಡೆಯನೇ ಪ್ರಥಮ ಪೂಜೆಯನ್ನು ಪಡೆಯುವ ದೇವನೇ. ಗಜಮುಖದವನೇ ಗಣಗಳಿಗೊಡೆಯನೇ ಪ್ರಥಮ ಪೂಜೆಯನ್ನು ಪಡೆಯುವ ದೇವನೇ. ಆತ್ಮಲಿಂಗವನು ಧರೆಯಲಿಟ್ಟವನೇ ಆತ್ಮಲಿಂಗವನು ಧರೆಯಲಿಟ್ಟವನೇ ಬಾಲಗಣೇಶನೇ ಕರೆವೆನು ನಾ. ಬಾಲಗಣೇಶನೇ ಕರೆವೆನು ನಾ. ಓ ಎನ್ನುವ ಗಣಪ ಕರೆದಾಗ ಓ ಎನ್ನುವ ಗಣಪ ಓಂಕಾರನಾದ ಲೋಲ ಹೇ ಗಣಪ ಓಂಕಾರ ರೂಪ ಹೇ ಗಣಪ ಓಂಕಾರನಾದ ಲೋಲ ಹೇ ಗಣಪ ಓಂಕಾರ ರೂಪ ಹೇ ಗಣಪ. ಓ ಎನ್ನುವ ಗಣಪ ಕರೆದಾಗ ಓ ಎನ್ನುವ ಗಣಪ ಓ ಎನ್ನುವ ಗಣಪ ಓ ಎನ್ನುವ ಗಣಪ ಓ ಎನ್ನುವ ಗಣಪ. ಮಹನೀಯರೇ, ಸಭಾ ಸದಸ್ಯರೇ, ಗುರು ಹಿರಿಯರೇ, ವೇದಗಳೆಂಬ ಕೊಂಬೆಗಳಿಂದಲೂ ಎಲೆಗಳೆಂಬ ರಾಗಗಳಿಂದಲೂ ಪುಷ್ಪಗಳೆಂಬ ತಾಳಗಳಿಂದಲೂ ವಿದ್ವಾಂಸರೆಂಬ ದುಂಬಿಗಳಿಂದಲೂ ಶೋಭಿಸುತ್ತಿರುವ ಈ ಸಭೆ ಎಂಬ ಕಲ್ಪವೃಕ್ಷಕ್ಕೆ ನಾನು ಶಿರಭಾಗಿ ನಮಿಸುವೆನು. ಸಭಾ ಸದಸ್ಯರೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ಒಂದಾದ ಕನ್ನಡ ಕಲಾ ಸಂಸ್ಕೃತಿಯಿಂದ ಮೆರೆಯುತ್ತಿರುವ ಈ ಭರತ ಖಂಡದಲ್ಲಿರುವ ಕರ್ನಾಟಕದ ರಾಜ್ಯದ ಮಂಡ್ಯ ಜಿಲ್ಲೆಯಲ್ಲಿ ಈ ದಿವಸ ಶ್ರೀ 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 ರಾವಳೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯವರಾದಂತಹ ನಾವುಗಳು ದಿವಂಗತ ನಾಗರತ್ನರವರ ಸ್ಮರಣಾರ್ಥವಾಗಿ ವಂಡರಬಾಳು ಎನ್ ಲಿಂಗರಾಜ್ ಅರಸ್ರವರ ವಿರಚಿತವಾದ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಹೆಸರಾಂತ ಕೀಬೋರ್ಡ್ ವಾದಕರಾದಂತಹ ವಿಶ್ವನಾಥ್ರವರ ದಕ್ಷ ನಿರ್ದೇಶನದಲ್ಲಿ ಮಂಡ್ಯದ ಹೆಸರಾಂತ ಕಲಾವಿದೆಯರಾದಂತಹ ನಾವುಗಳೆಲ್ಲರೂ ಸಹ ಅಭಿನಯಿಸುತ್ತಿದ್ದೇವೆ. ನಮ್ಮವರ ಅಭಿನಯದಲ್ಲಿ ಬರಬಹುದಾದಂತಹ ವಾಕ್ಲೋಪದೋಷಗಳು ಅಂದರೆ ಸ್ವರಭೇದ, ರಾಗಭೇದ, ತಾಳಭೇದವಿದ್ದರೂ ಸಹ ತಾವೆಲ್ಲರೂ ಹಂಸ ಕ್ಷೀರ ನ್ಯಾಯದಂತೆ ಗ್ರಹಿಸಿ ನಮ್ಮೆಲ್ಲರನ್ನು ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕೆಂದು ಸವಿನಯ ಪ್ರಾರ್ಥನೆ. ನಾದ ಪ್ರಿಯ ಓಂಕಾರ ಶಂಕರ, ನಾಟ್ಯ ಪ್ರಿಯ ನಟರಾಜ ಶೇಖರ, ನಾದ ಪ್ರಿಯ ಓಂಕಾರ ಶಂಕರ, ನಾಟ್ಯ ಪ್ರಿಯ ನಟರಾಜ ಶೇಖರ, ಆಗಮ ಸಾರ ನಟನ ವಿಹಾರ, ಆಗಮ ಸಾರ ನಟನ ವಿಹಾರ, ನಾ
ಶಿವ ಪಾವನ ಸ್ಥಿತಿಲಯ ಕಾರಣ ಪರಶಿವ ಪಾವನ ಸ್ಥಿತಿಲಯ ಕಾರಣ ಚೇತನ ನಿನ ಕರುಣ ಪರಶಿವ ಪಾವನ ಸ್ಥಿತಿಲಯ ಕಾರಣ ಚೇತನ ನಿನ ಕರುಣ ಹೇ ಪರಮೇಶ್ವರ ನೀ ಪರಾತ್ಪರ ಹೇ ಪರಮೇಶ್ವರ ನೀ ಪರಾತ್ಪರ ಸಕಲಕ್ಕೂ ಆಧಾರ ಸಕಲಕ್ಕೂ ಆಧಾರ ನಾದ ಪ್ರಿಯ ಓಂಕಾರ ಶಂಕರ ನಾಟ್ಯ ಪ್ರಿಯ ನಟರಾಜ ಶೇಖರ ಆಗಮ ಸಾರ ನಟನ ವಿಹಾರ ಆಗಮ ಸಾರ ನಟನ ವಿಹಾರ ನಾದ ನಾಟ್ಯ ಕಲಾಧರ ನಾದ ನಾಟ್ಯ ಕಲಾಧರ ನಾದ ಪ್ರಿಯ ಓಂಕಾರ ಶಂಕರ ನಾಟ್ಯ ಪ್ರಿಯ ನಟರಾಜ ಶೇಖರ ತ್ರಿಭುವನ ಜೀವನ ಸ್ಥಿತಿಯ ಕರ್ಷಣ ತ್ರಿಭುವನ ಜೀವನ ಸ್ಥಿತಿಯ ಕರ್ಷಣ ಲಯವೇ ವಿಕರ್ಷಣ ತ್ರಿಭುವನ ಜೀವನ ಸ್ಥಿತಿಯ ಕರ್ಷಣ ಲಯವೇ ವಿಕರ್ಷಣ ಪಂಚಭೂತಗಣ ಈ ವ್ಯಾಪಾರ ಪಂಚಭೂತಗಣ ಈ ವ್ಯಾಪಾರ ಈಶ್ವರ ಸಂಚಾರ ಈಶ್ವರ ಸಂಚಾರ ನಾದ ಪ್ರಿಯ ಓಂಕಾರ ಶಂಕರ ನಾಟ್ಯ ಪ್ರಿಯ ನಟರಾಜ ಶೇಖರ ಕಾಲನೇತ್ರ ಈ ಗಂಗಾಧರ ಉನ್ಮತ್ತ ವೇಷಧಾರಿ ಕಾಲನೇತ್ರ ಈ ಗಂಗಾಧರ ಉನ್ಮತ್ತ ವೇಷಧಾರಿ ಚಂದ್ರಕಾಂತಿ ಶಿರದಲ್ಲಿ ಹೊತ್ತ ಈ ಜಟಾಜೂಟದಾರಿ ಪ್ರಣಯ ತಾಂಡವವ ಆಡುತ್ತ ಸ್ಥಿತಿಗತಿ ಕಾಯ್ವ ನಾಟ್ಯಶೀಲ ಪ್ರಣಯ ತಾಂಡವವ ಆಡುತ್ತ ಸ್ಥಿತಿಗತಿ ಕಾಯ್ವ ನಾಟ್ಯಶೀಲ ಪ್ರಣವದೋಂಕಾರ ನಾದ ಲಹರಿಯಲ್ಲಿ ನಾದ ಮೋದಲೋಲ ಪ್ರಣವದೋಂಕಾರ ನಾದ ಲಹರಿಯಲ್ಲಿ ನಾದ ಮೋದಲೋಲ ಅದ್ಭುತಾಯ ಘೋರಾಯ ಶಕ್ತೈ ಅಮೃತಾಯ ಅನಂತಾಯ ರೂಪ ಯೋಗಿ ಭೈರಾಗಿ ಭಗವತೆ ಸಾನುರಾಗಿ ಗೌರೀಪತೆ ಯೋಗಿ
जय जय जालरूपाय जय जय जालवर्णाय जय जय जातलीलाय जय जय जातरहिताय ज्योतिरूपाय नमः नमो नमः ॐ नमः शिवाय ॐ नमः शिवाय नमः शिवाय नमः शिवाय नमः शिवाय ಆದಿಶಕ್ತಿ ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇಕೆ ವಾಸ ಮಾಡಬೇಕು? ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿ ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ? ನಲವೇರಿ ಬಾ ನಲಿದಾಡುವ ಇನಿಯನಿ ಮನದೊಳು ಕಲು ಕಲು ಎನ್ನುತ್ತಾ ಇನಿಯನಿ ಮನದೊಳು ಕಲು ಕಲು ಎನ್ನುತ್ತಾ ನಲವೇರಿ ಬಾ ನಲಿದಾಡುವ ಇನಿಯನಿ ಮನದೊಳು ಕಲು ಕಲು ಎನ್ನುತ್ತಾ ಇನಿಯನಿ ಮನದೊಳು ಕಲು ಕಲು ಎನ್ನುತ್ತಾ ನಲವೇರಿ ಬಾ ಅನುಪಮ ರೂಪದಿ ಮನದ
ಖಲು ಖಲು ಎನ್ನುತ್ತ ತರುಣಿಯ ಮನದೊಳು ಗಲು ಗಲು ಎನ್ನುತ್ತ ತರುಣಿಯ ಮನದೊಳು ಗಲು ಗಲು ಎನ್ನುತ್ತಾ ತರುಣಿಯ ಮನದೊಳು ಗಲು ಗಲು ಎನ್ನುತ್ತಾ ನಲವೇರಿ ಬಾ ನಲಿದಾಡು ಬಾ ಇನಿಯನೆ ಮನದೊಳು ಗಲು ಗಲು ಎನ್ನುತ್ತಾ ಇನಿಯನೆ ಮನದೊಳು ಗಲು ಗಲು ಎನ್ನುತ್ತಾ ನಲವೇರಿ ಬಾ ನಲವೇರಿ ಬಾ ನಲಿದಾಡು ಬಾ ಎನೆ ಎನೆ ಮನದೊಳು ಗಲು ಗಲು ಎನ್ನುತ್ತ ಎನೆಯನ ಮನದೊಳು ಗಲು ಗಲು ಎನ್ನುತ್ತ ನಲವೇರಿ ಬಾ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನೆ ಮಾಡಿ ಬಂದಿರುವ ಇದೊಂದು ರೂಪು. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರುಳೆ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇಕಿನ್ನು ಭಾತರುಣಿ ಮರುಗಿ ಮರುಗಲೇಕಿನ್ನು ನಿಂತಿರ್ಪ ಶೃಂಗಾರ ಹರನೆ. ಆಹಾ ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ. ಜೇಂಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಹೊಂದಾದೆ. ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲಿನಲ್ಲಿ ಆನಂದದಿ ಒಂದಾಗುವ ಈ ಸೃಷ್ಟಿಯ ಒಡಲೊಳಗೆ
ಆನಂದದಿ ಒಂದಾಗುವ ಈ ಸೃಷ್ಟಿಯ ಒಡಲೊಳಗೆ ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಡುವೆ. ಅನುರಾಗದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ ಆನಂದದಿ ಒಂದಾಗುವಾಗಿ ಸೃಷ್ಟಿಯ ಬಡಲೊಳಗೆ. ಸ್ವಾಮಿ ಕಾಮನನ್ನು ಗೆದ್ದರು ನಾನು ನಿನ್ನನ್ನು ಗೆಲ್ಲಲಾಗಲಿಲ್ಲ. ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ.
ಅನುರಾಗದಿ ಬಂದಾಡುವ ಈ ಕಿರಿಯ ಮಡಿಲೊಳಗೆ ಆನಂದದಿ ನಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ ಆನಂದದಿ ಬಂದಾಡುವ ಈ ಕಿರಿಯ ಮಡಿಲೊಳಗೆ ಆನಂದದಿ ಬಂದಾಡುವ ಈ ಸೃಷ್ಟಿಯ ಒಡಲೊಳಗೆ. ಅಲ್ಲಿ ನೋಡು ದೇವಿ, ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಬ್ರಹ್ಮಾಂಡದ ಹೆಚ್ಚು ಕುಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಮಾನಸ ಬ್ರಹ್ಮರಿಂದ ಕಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರೆಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗಿರುವರು. ಅವರೆಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ? ಆತ ನೋಡು ರಾಜೇಶ್ವರಿ, ನನ್ನ ಸತ್ವರಾಸ ತಮೋ ಗುಣಗಳಾಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ನೋಡಿದಿನಿ ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳುವಿಯಾ ಸ್ವಾಮಿ? ಹೇಳುವೆನು. ಆತ ನೋಡು, ಆ ಕುಮರ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನವನದ ನೀಲಿ ಅಸ್ಥಿಯ ಮೈಬಣ್ಣವನ್ನು ಸೆಳೆಯುತ್ತಿರುವ ಬ್ರಹ್ಮ ಯೋಗಿಗಳೇ ಅತ್ರಿ, ನಾರದ, ವಸಿಷ್ಠರುಗಳು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗಿಳಿಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಪವಿತ್ರ ತಾಮಸ ಕಳೆಯಿಂದ ಉದ್ಭವಿಸಿದ ಗಾರ್ಗೇಯ, ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ ಪಟ್ಟಮಡೆಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳ ಆ ದೇವ ಬ್ರಹ್ಮರುಗಳೇ ಅಂಗೀರಸ, ಕಶಿಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಆತ ನೋಡು ರಾಜೇಶ್ವರಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಆತ ನೋಡು ರಾಜೇಶ್ವರಿ, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ಶೋಣಿತಾಂಬರವನ್ನು ಧರಿಸಿ ದಂತ ಪೀಠದ ಮೇಲೆ ಧುದ್ಗಾಂಬರಿಯ ಗಾಂಭೀರ್ಯವನ್ನು ಧಿಕ್ಕರಿಸುತ್ತಾ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದಾವಶಕ್ತಿ ನಿರ್ಮಿಸಿರುವಿರಿ. ಅವರು ಮುಂದಿನ ನಿನ್ನ ಛಾಯಾಶಕ್ತಿಗಳು. ಬೆಳವೆಣ್ಣಂ ಪಡನೆಂ ಚಲುಪೆಣ್ಣೆ, ಇಡಿಮಿಡಿದ ಚಲುಕೇಶ ಮಿಡಿತಾಗೆ, ಮುದ್ರಿಕೆಯ ನಡುಬಳಿಕೆ, ಮಂದಾರವಲ್ಲೆಯ ಸೊಬಗೆತ್ತ ಪೆಣ್ಣಂ ಪಡನೆಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾಂ ಶಿವನೆಸರಿಗಿಂದು ಚೆಂದಿಲ್ಲ ಪರಪೆಣ್ಣಂ. ಚಂದ ಚಂದದ ಪೆಣ್ಣಂ ನೋಡಿ ಅಂದ ಅಂದ ಕಲೆ ಪುಟ್ಟಿಗಂ. ಶಿವಕಲೆಗಿಂದ ಶಿರಬಾಗುವೆನು, ಶಶಿರೇಖೆ ಮೂಡಬಿಡು ಮೃಡ ನೋಡು ನಿನ್ನ ಮಡದಿಯಂ. ಮಾಯಾ ಮಾಯಾ. ಶಿವಶಕ್ತಿಯರಿಗೆ ನಮಸ್ಕರಿಸುವೆ. ಆಶೀರ್ವದಿಸುವೆನು ಮಾಯಾ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ಏನು, ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಮಾಡುತ್ತಿರುವನು. ನೀನವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ನಾನು ಕೊಡುವೆನು. ಅನಂತರ ನಾನು ಬ್ರಹ್ಮಾಂಡದ ಕಳಶಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ತಮ್ಮ ಆಜ್ಞೆಯಂತೆ ಆಗ. ತಥಾಸ್ತು. ಆದಿಶಕ್ತಿ, ಸ್ವಾಮಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ನೋಡಿದೆನು ಪರಮಾತ್ಮ, ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಆ ಭುವನ ಭವನದಲ್ಲಿ ಹಾಡು, ನಲಿದಾಡು. ಆಡುವೆನು ಸ್ವಾಮಿ, ಶಿವನನ್ನು ಕೊಡಿ ನಲಿದಾಡುವೆನು. ವೇದಾಗಮನ ಜನ್ಯೇ ಶಿವ
ಸ್ವಾಮಿ ಆದಿಶಕ್ತಿ ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನುಲು ಮೇಯಲಿ ನಲಿದಾಡು ಶಿವನಾರಿ ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನುಲು ಮೇಯಲಿ ನಲಿದಾಡು ಶಿವನಾರಿ ಬಾರೆ ಮೈದೂರಿ ಪರಮೇಶ್ವರಿ ಆ ಬಾರೆ ಮೈದೂರಿ ಪರಮೇಶ್ವರಿ ಕುಣಿಯೊಂದ ಬಾರೆ ನಲಿಯೊಂದ ಬಾರೆ ಓಂಕಾರನಾದದಲ್ಲಿ ಬಹು ಪ್ರೇಮದಿಂದ ನೀನರ್ಥವಾಗು ಈ ನನ್ನ ದೇಹದಲ್ಲಿ ಕುಣಿಯೊಂದ ಬಾರೆ ನಲಿಯೊಂದ ಬಾರೆ ಓಂಕಾರನಾದದಲ್ಲಿ ಬಹು ಪ್ರೇಮದಿಂದ ನೀನರ್ಥವಾಗು ಈ ನನ್ನ ದೇಹದಲ್ಲಿ ಓಂಕಾರಿಣಿ ಸಾಕ್ಷಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಹಿನಿ ಆದಿಶಕ್ತಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಹಿನಿ ಓಂಕಾರಿಣಿ ಸಾಕ್ಷಾಯಿನಿ ಸ್ವಾಮಿ ಬಹು ಜನ್ಮಗಳ ಪೂಜಾ ಫಲವು ಈ ನಿಮ್ಮ ಸೇವೆಗೆ ನಾನೆಂದು ದಾಸಿಯೋ ಬಹು ಜನ್ಮಗಳ ಪೂಜಾ ಫಲವು ಈ ನಿಮ್ಮ ಸೇವೆ ನಾನೆಂದು ದಾಸಿಯೋ ಮನದ ಮಗನಾಸೆ ಕೈಗೊಳ್ಳಿತಿದ್ದೆ. ಆ ಆ ಮನದ ಮಗನಾಸೆ ಕೈಗೊಳ್ಳಿತಿದ್ದೆ. ಪ್ರಾಣೇಶ್ವರ ಆದಿಶಕ್ತಿ ಪ್ರಾಣವಲ್ಲಭ ಪ್ರಿಯೆ ಆಹಾ ಆಹಾ ಕಣ್ಣಲ್ಲೂ ನೀನೆ ಮನದಲ್ಲೂ ನೀ ಎಲ್ಲೆಲ್ಲೂ ನಿನ್ನ ಕಂಡೆ ಅನುಗಾಲ ನಿನ್ನಕ್ಕೆ ಸೇವೆ ಮಾಗಲಿ ನೀಡು ರಮಣ ಕಣ್ಣಲ್ಲೂ ನೀನೆ ಮನದಲ್ಲೂ ನೀನೆ ಎಲ್ಲೆಲ್ಲೂ ನಿನ್ನ ಕಂಡೆ ಅನುಗಾಲ ನಿನ್ನಗೆ ಸೇವೆ ಮಾಗಲಿ ಎನಗೆ ನೀಡು ರಮಣ ಜಗದೀಶನೇ ಎಲ್ಲ ಹೃದಯೇಶನೇ ಈ ನಮ್ಮ ಮಿಲನ ಜಗಭಾಗ್ಯ ಸಾಧನ ಈ ನಮ್ಮ ಮಿಲನ ಜಗಭಾಗ್ಯ ಸಾಧನ ಜಗದೀಶನೇ ಎಲ್ಲ ಹೃದಯೇಶನೇ ನಮಃ ಶಿವಾಯ
ಶಿವಾಯ. ಓಂ ನಮಃ ಶಿವಾಯ. ಪರಮೇಶ್ವರ ಜಗದೀಶ್ವರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಶಂಕರ ಪರಮೇಶ್ವರ ಜಗದೀಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲ ಧಾರ ಜಯ ಸಕಲ ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಪರಮೇಶ್ವರ ಜಗದೀಶ್ವರ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಧಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ ಪರಮಾತ್ಮ ಜಗದೀಶ್ವರ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂಧಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ ಭಕ್ತರ ಭಾಂಡ ಕರುಣಾ ಸಿಂಧು ಭಕ್ತರ ಭಾಂಡ ಕರುಣಾ ಸಿಂಧು ದಯ ಮಾಡಿ ಬರದೇಡು ನೀ ಬೇಗ ಬಂದು ಪರಮೇಶ್ವರ ಜಗದೀಶ್ವರ ದಯ ಮಾಡಿ ಬರದೇಡು ನೀ ಬೇಗ ಬಂದು ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಗದೀಶ್ವರ ಪರಮೇಶ್ವರ ಶಂಕರ ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು ಬೇಡಿಗೊಂಬೆ ಬರ ಶಿವನೆ ಎಲ್ಲ ಪೂರೈಸುವ ಬಯಕೆಯನ್ನು ಶಂಕರ ಜಗದೀಶ್ವರ ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು ಬೇಡಿಗೊಂಬೆ ಬರ ಶಿವನೆ ಎಲ್ಲ ಪೂರೈಸುವ ಬಯಕೆಯನ್ನು ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆ ಕೇಳದೇನು ಸ್ವಾಮಿ ಶಂಕರ ಪರಮೇಶ್ವರ ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆಯು ಕೇಳದೆ ಸ್ವಾಮಿ ಕರುಣೆ
ಮನಸೋತೇನು ನನ್ನ ನಿನಗೆ ಬಿಡು ಮೋಹ ಭಾರ ಬಯಸಿರುವೆ ಬಿಡು ಮೋಹ ಭಾರ ಬಯಸಿರುವೆ ಸೋತೇನು ನನ್ನ ನಿನಗೆ ಬಿಡು ಮೋಹ ಭಾರ ಬಯಸಿರುವೆ ಬಿಡು ಮೋಹ ಭಾರ ಬಯಸಿರುವೆ ಮನಸೋತೇನು ಯಾರು ಮುಡಿಯದ ಬಿಡಿ ನಿನ್ನ ಸುಖಕ್ಕಾಗಿ ಕಾವಿ ಗೆಲುವು ಯಾರು ಮುಡಿಯದ ಬಿಡಿ ನಿನ್ನ ಸುಖಕ್ಕಾಗಿ ಕಾವಿ ಚೆಲುವು ಬಿಡು ಮೋಹವನಲ್ಲ ಬಯಸಿರುವೆ ಹೊಸ ಲೋಕವ ಬಾಬಳಿಗೆ ಪ್ರಿಯ, ಏನಿದು ಒಂದು ಬಾರಿ ಕಣ್ಣು ತೆರೆದು ನಮ್ಮ ಸೌಂದರ್ಯವನ್ನು ನೋಡಬಾರದೆ ಪ್ರಿಯ? ಏಕೆ ನನ್ನಲ್ಲಿ ಅಂದವಿಲ್ಲವೇ ನನ್ನಲ್ಲಿ ಚೆಂದವಿಲ್ಲವೇ? ನಿನ್ನನ್ನು ಸೋಲಿಸದೆ ಬಿಡಲಾರೆವು ಬಿಡು ಮೋಹವನಲ್ಲದೆ ಬಯಸಿರುವೆ ಹೊಸ ಲೋಕವ ಬಾಬಳಿಗೆ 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 ಮನಸೋತೇನು ಮನಸೋತೇನು
ಸೋಲುವುದಿಲ್ಲವೇ? ಹೌದಲ್ಲವೇ? ಸೋಲಿಸದೆ ಬಿಡಲಾರೆವು. ಹೌದು. ಬಿಡು ಮೋಹವನೆಲ್ಲ ಬಯಸಿ ಹೊಸ ಲೋಕವ ತೋರು ಬಾಬಳಿಗೆ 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 ಮನಸಾತಿ ನಮಃ ಶಿವಾಯ. ಓಂ ನಮಃ ಶಿವಾಯ. ಮಳೆ ಬಿಸಿಲುಗಳ ತಾಪವನ್ನು ಸೈರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೈವನೆಂದು ನಿನ್ನನ್ನು ಭಜಿಸಿರುವೆ. ಹೇ ನಿರಂಜನ ಮೂರ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸುವುದೇವ. ಎಂದಿನ ದಿವಸ ನನ್ನ ಧರ್ಮ ಪತ್ನಿಯಾದ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರು. ಬಾ ಎನ್ನ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲಿ ನಿಲ್ಲಬೇಡ ತಂದೆ, ನಿಲ್ಲಬೇಡ. ಬಂದೆನ್ನ ಮನದಾಸೆಯನ್ನು ಪೂರೈಸಬೇಕೆಂದು ಇದೋ ನಿನ್ನಲ್ಲಿ ಬೇಡುತ್ತಿರುವೆನು ದೇವಾ, ಬೇಡುತ್ತಿರುವೆನು. ಓಂ ಶಿವಾಯ. ಓಂ ನಮಃ ಶಿವಾಯ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ,
ಬಂದಯ ಎನ್ನ ದೇವ, ಬಂದಯ ಎನ್ನ ದೇವ. ದಿಗಂಬರನೇ, ಜಗದೀಶ್ವರನೇ, ಪರಮೇಶ್ವರನೇ, ಇದೋ ನನ್ನ ಅನಂತ ಕೋಟಿ ನಮಸ್ಕಾರವನ್ನು ನಿನಗಾಗಿ ಅರ್ಪಿಸುವೆನು ದೇವ, ನಿನಗಾಗಿ ಅರ್ಪಿಸುವೆ. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ. ನನ್ನನ್ನು ಭರಿಸಲು ಕಾರಣವೇನು? ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸು ದೇವ, ಕರುಣಿಸು. ದಕ್ಷ ಬ್ರಹ್ಮ, ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ. ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರ ಮೆಚ್ಚಿದನು ಮಹೇಶ್ವರ ನಿನ್ನನ್ನು ಮಕ್ಕಳಿಗಾಗಿ. ನೀನರಿಯದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ತಿಳಿಯದ ವಿಚಾರವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸುವುದೇವ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ? ಮಹೇಶ್ವರ, ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ಪಡೆದು ದಾನ ಮಾಡಿ ಆ ಕನ್ಯಾದಾನದಿಂದ ಕೋಟಿ ಯಜ್ಞಫಲಗಳು ಲಭಿಸುವುದು. ಅವರು ಸುಪುತ್ರಿಯರಾದರೆ ತಂದೆ ತಾಯಿಗಳಿಗೆ ಇಹ ಪರದ ಮೋಕ್ಷದ ಹಾದಿಯನ್ನು ಕಲ್ಪಿಸುವುದು. ತಂದೆ ತಾಯಿಗಳಲ್ಲಿ ಹೆಣ್ಣು ಮಕ್ಕಳಿಗಿಂತ ಅತಿಯಾದ ಪ್ರೀತಿ ಇರುವುದು. ಹಾಗಾಗಿ ಆದಿಶಕ್ತಿ ಕಳೆಗಳುಳ್ಳ ಸಹಸ್ರಾರು ಪುತ್ರಿಯರನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡುತ್ತಿರುವೆನು ದೇವಾ, ಬೇಡುತ್ತಿರುವೆನು. ಮೆಚ್ಚಿದೆನು ನಿನ್ನ ಮನಸಾರು ದಕ್ಷ ಬ್ರಹ್ಮ, ನಿನ್ನ ವಿವೇಕಕ್ಕೆ ಮೆಚ್ಚಿದೆನು. ದಕ್ಷ ಬ್ರಹ್ಮ, ಯಾವ ಸುರ ಗಂಧರ್ವರು ಸುರಭೂಮಿಯಲ್ಲಿ ಪುತ್ರಿಯರ ಪವಿತ್ರವಾದ ಸಂತಾನವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ಆಹಾ ನೀನೇ ಭಾಗ್ಯಶಾಲಿಯು. ಅದು ಅತ್ತ ನೋಡು, ಆದಿಶಕ್ತಿಯ ಅನಂತ ರೂಪಗಳನ್ನು ಹೊತ್ತು ಸುಂದರವಾಗಿ ಬರುತ್ತಿರುವ ಇದು ನಿನ್ನ ಪುತ್ರಿಯರನ್ನು ನಿನ್ನ ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗು. ಅವರಿಗೆ ಲಗ್ನವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದಾವತಿಯೊಡನೆ ಸುಖಿಯಾಗಿ ಬಾಳು. ಧನ್ಯೋಸ್ಮಿ ಪರಮಾತ್ಮ, ಧನ್ಯೋಸ್ಮಿ. ಏಕೆ ಏಕೆ ದಕ್ಷ ಬ್ರಹ್ಮ, ಸಂತೋಷವಾಗಲಿಲ್ಲವೇ? ಪರಮೇಶ್ವರ, ನನ್ನದಿನ್ನೊಂದೇ ಒಂದು ಬಯಕೆ ಇರುವುದು ತಂದೆ. ಇನ್ನೂ ಒಂದು? ಏನು ಹೇಳು. ನೇನೇ ನನ್ನ ಜಾಮಾತನಾಗಿ ಆದಿಶಕ್ತಿಯೇ ನನ್ನ ಮಗಳಾಗಿ ಪಡೆಯಬೇಕೆಂಬುದು ನನ್ನ ಧರ್ಮಪತ್ನಿಯ ವೇದವತಿಯ ಮತ್ತೊಂದು ಮಹದಾಸೆಯಾಗಿರುವುದು ಪರಮೇಶ್ವರ. ತಥಾಸ್ತು. ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ, ಧನ್ಯೋಸ್ಮಿ.